ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಪೆಟ್ ಇನ್ಫೋ ಕನ್ನಡ ಚಾನಲ್. ಇವತ್ತು ನೀವು ತಮ್ನೇನಲ್ಲಿ ನೋಡಿರೋ ಹಾಗೆ, ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿದಾಗೆ ನಾನು ಕೆಲವೊಂದು ಬರ್ಡ್ಸ್ನ ಇಂಡಿಯಾದಲ್ಲಿ ಸಾಕೋ ಆಗಿಲ್ಲ ಅಂತ ಅದರ ಹೆಸರನ್ನೆಲ್ಲ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ನೀವೇನಾದ್ರು ಆ ವಿಡಿಯೋನ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ಆ ವಿಡಿಯೋನ ಫಸ್ಟ್ ನೋಡಿ. ಯಾಕೆಂದರೆ ಈ ವಿಡಿಯೋ ಆವಾಗ ನೀಟಾಗಿ ಅರ್ಥ ಆಗುತ್ತೆ. ಈ ವಿಡಿಯೋದಲ್ಲಿ ನಾನು ಆ ಬರ್ಡ್ಸ್ಗಳನ್ನ ಯಾಕೆ ಸಾಕೋ ಆಗಿಲ್ಲ ಅಂತ ರೀಸನ್ಸ್ನ ಹೇಳ್ತೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತು ವಿಡಿಯೋ ಏನಾದ್ರು ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಂಡಿಯಾದಲ್ಲಿ ನಾವು ಇಂಡಿಯಾ ಪ್ಯಾರೆಟ್ಸ್ಗಳನ್ನ ನಾವು ಮೊದಲನೇದಾಗಿ ಸಾಕೋ ಆಗಿಲ್ಲ. ಎಕ್ಸಾಂಪಲ್ ಇಂಡಿಯನ್ ರಿಂಗ್ ನೆಕ್ ಪ್ಯಾರೆಟ್, ಅಲೆಕ್ಸಾಂಡ್ರಿಯನ್ ಪ್ಯಾರೆಟ್, ಮತ್ತು ಮಲಬಾರ್ ಪ್ಯಾರೆಟ್, ಇಂಡಿಯನ್ ಹ್ಯಾಂಗಿಂಗ್ ಪ್ಯಾರೆಟ್, ಇದನ್ನು ನಾವು ಇಂಡಿಯಾದಲ್ಲಿ ಸಾಕೋ ಆಗಿಲ್ಲ. ಯಾಕೆ ಅಂದರೆ ವೈಲ್ಡ್ ಲೈಫ್ ಆ್ಯಕ್ಟ್ ಅಂತ 1927 ಬಂತು. ಅದರಲ್ಲಿ ಪ್ಯಾರೆಟ್ಸ್ಗಳನ್ನ ಸಾಕೋ ಆಗಿಲ್ಲ ಅಂತ ರೂಲ್ ಬಂತು. ಇಂಡಿಯನ್ ಪ್ಯಾರೆಟ್ಸ್ಗಳನ್ನ ಸಾಕೋ ಆಗಿಲ್ಲ ಅಂತ ರೂಲ್ ಬಂತು. ಅದಕ್ಕೆ ನಾವು ಅವಾಗಿಂದ ಪ್ಯಾರೆಟ್ಸ್ಗಳನ್ನ ಇಂಡಿಯಾದಲ್ಲಿ ಸಾಕ್ತಿಲ್ಲ. ನೆಕ್ಸ್ಟ್ ನಾವು ಈ ಇಂಡಿಯನ್ ಜಂಗಲ್ ಮೈನಾ ನಾವು ಇಂಡಿಯಾದ ಬರ್ಡ್ಸ್ಗಳನ್ನೇ ಕೇಜಲ್ಲಿ ಇಡೋ ಆಗಿಲ್ಲ ಅಂದಮೇಲೆ, ಇಂಡಿಯನ್ ಜಂಗಲ್ ಮೈನಾ ಅಂದಮೇಲೆ ಅದು ಇಂಡಿಯಾ ಬರ್ಡೇ ಆಗಿರೋದ್ರಿಂದ ಅದನ್ನು ಕೂಡ ನಾವು ಕೇಜಲ್ಲಿ ಇಡೋ ಆಗಿಲ್ಲ. ನೆಕ್ಸ್ಟ್ ನಾವು ಸ್ಟ್ರಾಬೆರಿ ಫಿಂಚ್ ಅಥವಾ ರೆಡ್ ಮುನಿಯಾ, ಇದನ್ನು ಕೂಡ ನಾವು ಯಾಕೆ ಕೇಜಲ್ಲಿ ಇಟ್ಟು ಇಂಡಿಯಾದಲ್ಲಿ ಸಾಕೋ ಆಗಿಲ್ಲ ಅಂದರೆ, ಅದನ್ನು ನಾವು ಟ್ರಾಪಿಕಲ್ ಆಫ್ ಏಷ್ಯಾ ಅಂದರೆ ಗ್ರಾಸ್ಲ್ಯಾಂಡ್ಸಿಂದ ತರಿಸ್ತೀವಿ. ಅಲ್ಲಿ ಆ ಬರ್ಡ್ಸ್ಗಳು ಫ್ರೀಯಾಗಿ ಹಾರಾಡ್ಕೊಂಡಿರ್ತವೆ. ನಾವು ತಂದು ಕೇಜಲ್ಲಿ ಇಟ್ಟಾಗ ಅದಕ್ಕೊಂಥರ ಕಂಜೆಸ್ಟೇಬಲ್ ಆಗುತ್ತೆ. ಆವಾಗ ಅದು ಸಾಯುತ್ತೆ ಬೇಗ, ಮತ್ತು ಅದ್ರ ಸ್ಪೀಸೀಸು ಕಡಿಮೆ ಆಗ್ತಾ ಬರ್ತಿತ್ತು. ಅದಕ್ಕೆ ಅದನ್ನು ಇಂಡಿಯಾದಲ್ಲಿ ಸಾಕೋ ಆಗಿಲ್ಲ ಅಂತ ಇಂಡಿಯಾದಲ್ಲಿ ರೂಲ್ ಮಾಡಿದ್ರು. ನೆಕ್ಸ್ಟ್ ನಾವು ಇಂಡಿಯನ್ ಪಿಕಾಕ್, ಇಂಡಿಯನ್ ನಾರ್ಮಲ್ ಪ್ಯಾರೆಟ್ಸೇ ಸಾಕೋ ಆಗಿಲ್ಲ. ಇನ್ನು ಇಂಡಿಯನ್ ಬರ್ಡ್ ಹೇಗೆ ಸಾಕೋಕ್ಕಾಗಲ್ಲ? ಇಂಡಿಯನ್ ನ್ಯಾಷನಲ್ ಬರ್ಡ್ನ ಸಾಕೋ ಆಗಿಲ್ಲ. ಅದಕ್ಕೆ ನಾವು ಇಂಡಿಯನ್ ನ್ಯಾಷನಲ್ ಬರ್ಡ್ ಪಿಕಾಕ್ನ ನಾವು ಎಲ್ಲೂ ಮನೆಯಲ್ಲಿ ಸಾಕೋದಿಲ್ಲ. ನಾವು ಇಂಡಿಯನ್ ರಿಂಗ್ ನೆಕ್ ಪ್ಯಾರೆಟು, ಅಲೆಕ್ಸಾಂಡ್ರಿಯನ್ ಪ್ಯಾರೆಟ್ ಮತ್ತು ಮಲಬಾರ್ ಪ್ಯಾರೆಟ್ಗೆ ಏನೇನು ಡಿಫ್ರೆನ್ಸ್ ಇದೆ ಅಂದರೆ, ಇಂಡಿಯನ್ ರಿಂಗ್ ನೆಕ್ ಪ್ಯಾರೆಟ್ಗೆ ಕತ್ತತ್ರ ರಿಂಗ್ ಬರುತ್ತೆ, ಮಲಬಾರ್ ಪ್ಯಾರೆಟ್ಗೂ ಬರುತ್ತೆ, ನೆಕ್ಸ್ಟ್ ಅಲೆಕ್ಸಾಂಡ್ರಿಯನ್ ಪ್ಯಾರೆಟ್ಗೂ ಬರುತ್ತೆ. ಇಂಡಿಯನ್ ರಿಂಗ್ ನೆಕ್ ಪ್ಯಾರೆಟ್ ಲೈಟ್ ಗ್ರೀನಲ್ಲಿ ಇರುತ್ತೆ, ಅಲೆಕ್ಸಾಂಡ್ರಿಯನ್ ಪ್ಯಾರೆಟ್ ಲೈಟ್ ಗ್ರೀನಲ್ಲಿ ಇರುತ್ತೆ. ಆದರೆ ಅದರ ವಿಂಗ್ಸ್ ಹತ್ರ ರೆಡ್ ಕಲರ್ ಪ್ಯಾಚ್ನ ಹೊಂದಿರುತ್ತೆ, ಎರಡು ಕಡೆನೂ ಹೊಂದಿರುತ್ತೆ. ನೆಕ್ಸ್ಟ್ ಮಲಬಾರ್ ಪ್ಯಾರೆಟ್ಗೆ ಬಂದರೆ, ಈ ಅಲೆಕ್ಸಾಂಡ್ರಿಯನ್ ಪ್ಯಾರೆಟು ಮತ್ತು ಇಂಡಿಯನ್ ರಿಂಗ್ ನೆಕ್ ಪ್ಯಾರೆಟ್ ಅದು ನಾರ್ಮಲ್ ಆಗಿ ಲೈಟ್ ಗ್ರೀನ್ನ ಹೊಂದಿರುತ್ತೆ, ಆದರೆ ಮಲಬಾರ್ ಪ್ಯಾರೆಟ್ ಡಾರ್ಕ್ ಗ್ರೀನ್ನ ಹೊಂದಿರುತ್ತೆ. ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೇನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಡಿಸ್ಕ್ರಿಪ್ಷನಲ್ಲಿ ಹಳೆ ವಿಡಿಯೋನ ಹಾಕಿರ್ತೀನಿ, ಅದನ್ನು ನೋಡಿ ಈ ವಿಡಿಯೋನ ನೋಡಿದ್ರೆ ತುಂಬ ನೀಟಾಗಿ ಅರ್ಥ ಆಗುತ್ತೆ. ಧನ್ಯವಾದಗಳು.